ನಮಸ್ಕಾರ. ಬಹಳ ದಿನಗಳ ನಂತರ ಮತ್ತೆ 3 ಕನ್ನಡ ಕವನಗಳ ಜೊತೆ ವಾಪಸ್ ಬಂದಿದ್ದೀನಿ. ಈ 3 ಕವನಗಳ ನಡುವೆ ಯಾವುದೇ ಸಂಬಂಧ ಇಲ್ಲ. 3 ಬೇರೆ ಬೇರೆ ವಿಷಯಗಳ ಮೇಲೆ ಬರ್ತಿರೋದು. ಅದರಲ್ಲಿ ಮೊದಲನೇದು ಮಲೆನಾಡ ಮಮತೆಯ ಮಡಿಲಲ್ಲೆಲ್ಲೋ. ಅಲ್ಲಿ ಎಣಿಕೆಯ ಕೆಣಕುವ ತಾರೆಗಳ ಅಪಾರತೆ, ಬೆಳಕು ಹೆಪ್ಪುಗಟ್ಟಿದಂತೆ ಅವುಗಳ ಮಂದ ಮಿನುಗು, ಹಳೆಯ ನೋವಿನ ಸುಪ್ತ ಮಿಡಿತದಂತೆ ಬೇರು ಹೊಸ ಆಳಗಳ ತಡಕಾಡಿ ಮತ್ತೆ ಬಿಗಿಯಾಗಬೇಕು. ಮನದ ಮಣ್ಣು ಮತ್ತೊಮ್ಮೆ ಹದವಾಗಬೇಕು. ಇಲ್ಲಿ ಹೂವಿನಂತೆ ಅರಳಿದ ಮರ, ಇಲ್ಲಿ ಹೂವಿನಂತೆ ಅರಳಿದ ಮರ. ಅದರ ನೆರಳು ಕತ್ತಲಲ್ಲಿ ಕರಗಿದೆ, ನೆರಳೂ ವಿರಮಿಸುತ್ತಿದೆ. ಗಾಳಿ ನನ್ನ ಕೆನ್ನೆ ಸವರುತ್ತಿದೆ, ನಾನೂ ಗಾಳಿಯ ಕೆನ್ನೆ ಸವರುತ್ತಿದ್ದೇನೆ. ಎಲ್ಲ ಅಕ್ಷರಗಳು ಖಾಲಿಯಾಗುತ್ತಿವೆಯೋ ಎನಿಸಿದಾಗೆಲ್ಲ ಹೆದರಿ ಖಾಲಿಯನ್ನೇ ಎದೆಯೊಳಗೆ ಅರಳಲು ಬಿಟ್ಟು ನಕ್ಷತ್ರಗಳ ನೋಡುತ್ತಾ ಭೂಮಿಗೆ ಬೆನ್ನು ಹಾಕಿದ್ದುಂಟು. ಅವುಗಳ ಬೆಂಕಿಯ ಬಸಿರೊಳಗಿಂದಲೇ ಬೆರಗನ್ನು ಎರವಲು ಪಡೆದದ್ದುಂಟು. ಅದೇ ಕರುಳಲ್ಲಿ ಕುಲುಮೆಯಾಗಿ, ಕೊರಳಲ್ಲಿ ಕಂಪನವಾಗಿ ಕವಿತೆಯಾದದ್ದುಂಟು. 2ನೇ ಕವನ ಶೀರ್ಷಿಕೆ ಇಲ್ಲ. ಮಣ್ಣಿನ ಮುದ್ದೆಯಂಥ ಪರ್ವತದ ಮೇಲೆ ಮೊದಲ ಹಿಮಮಣಿಗಳು ಬೀಳುತ್ತವೆ. ನಿನ್ನ ಕಂದು ಬಣ್ಣದೆದೆಯ ಮೇಲಿನ ಹಣ್ಣುಗೂದಲುಗಳ ನೆನಪಾಗುತ್ತದೆ. ಹಠಾತ್ತನೆ ಮಿಂಚಿನಂತೆ ಉಕ್ಕಿ ಬಂದ ಬಿಕ್ಕೊಂದು ಸಿಕ್ಕಿಕೊಳ್ಳುತ್ತದೆ ಗಂಟಲಲ್ಲಿ. ಸೊರಗುತ್ತಾ ತನ್ನದೇ ಸುಳ್ಳು ಸಂಯಮದ ಸೊಕ್ಕಿನಲ್ಲಿ ಅಕ್ಕರೆಯಲ್ಲಿ ನೋಯುವ, ಅಕ್ಕರೆಯಲ್ಲೂ ನೋಯುವ ಶಾಪ ವರಗಳ ನಡುವಿನ ತೂಗಾಟ ತರಂಗಗಳಲ್ಲಿ ಮೂಳೆ ಕೊರೆಯುವ ಚಳಿಯೊಳಗೂ ಹೀಗೆ ಬೇಯಬಹುದಾದ ಬೆಂಕಿಯಲ್ಲಿ ಒಲವಿನ ತೀವ್ರತೆಯೊಳಗೂ ಸುಪ್ತವಾಗಿರುವ ವಿಚಿತ್ರ ಒಂಟಿತನದಲ್ಲಿ 10-20 ಹೆಜ್ಜೆಗೂ ಏದುಸಿರು ಬಿಡುವಂತೆ ಮಾಡುವ ಎತ್ತರದ ಹಿಮಾಲಯದ ಪರ್ವತಗಳಲ್ಲಿ ಹೀಗೆ ನಿನ್ನಿರುವಿಕೆಯ ವಿವರಗಳ ನೆನೆಯುತ್ತಾ ಒಳಗೊಳಗೆ ಕುಸಿಯುತ್ತೇನೆ. ಹೊಸ ಹಿಮದ ಮೇಲೆ ಹೆಜ್ಜೆ ಮೃದುವಾಗುತ್ತದೆ. ಚದುರಿ ಚಲ್ಲಾಪಿಲ್ಲಿಯಾದ ನಾನುಗಳನ್ನೆಲ್ಲ ಹೆಕ್ಕಿಕೊಂಡು ಬಿಡಿ ಬಿಡಿಯಾದ ಅಷ್ಟೂ ನಾನುಗಳೊಳಗೂ ನಿನಗೊಬ್ಬನಿಗಾಗಿ ಮಿಡಿಯುತ್ತೇನೆ. 3ನೇ ಕವನಕ್ಕೂ ಶೀರ್ಷಿಕೆ ಇಲ್ಲ. ಬಾಗಿಲು ಮುಚ್ಚಿದ್ದರೇನು, ಬೆಳದಿಂಗಳು ಕಿಟಕಿಯಿಂದ ತೂರಿ ಬಂದು ಚೆಲ್ಲಿಕೊಳ್ಳುತ್ತದೆ ಕೋಣೆಯೊಳಗೆ. ರಾತ್ರಿಯ ನೀರವದ ಜೊಂಪಿನಲ್ಲಿ ಮುತ್ತಿಕೊಳ್ಳುವ ಬೇಸಿಗೆಯ ಬಿಸಿಯಲ್ಲಿ ಅರ್ಧ ಬೆಂದ ಚಿತ್ರ ವಿಚಿತ್ರ ಎಣಿಕೆಗಳೆಲ್ಲ ಮನಬಂದಂತೆ ಮರದ ಎಲೆಗಳ ಹಾಗೆ ಚದುರಿಕೊಂಡಂತೆ ಯೋಚನೆಯ ತಲೆಗೊಂದರಂತೆ ಅದರದ್ದೇ ಮತ್ತೊಂದು ಮನಸ್ಸು ಹುಟ್ಟಿಕೊಂಡಂತೆ ವಿಚಾರದ ಲೆಕ್ಕವೆಲ್ಲ ತಪ್ಪಿ ಗಣಿತವೆಂಬುದಕ್ಕೇನೋ ತಲೆ ಕೆಟ್ಟಂತಾಗಿ ಇಲ್ಲಿರುವುದೆಲ್ಲ ಬರೀ ಮಣ್ಣು ಎಂದೆನಿಸಿ ಕಾಲಿನ ಕಸದಂತೆನಿಸಿ ಆ ಚಂದ್ರ ಗಿರಕಿ ಹೊಡೆವ ಖಾಲಿ ಕತ್ತಲಲ್ಲೇ ಮತ್ತಷ್ಟು ಬೆಳಕಿದೆ ಏನೋ ಎನಿಸಿ ರಾತ್ರಿ ಎಂಬ ಕುರುಡಲ್ಲದ ಕುರುಡಿಗೆ ಇನ್ನೇನು ಹಿಡಿಶಾಪ ಹಾಕುವಾಗ ಬೀದಿ ನಾಯಿಯೊಂದು ಬೊಗಳುತ್ತದೆ ಮೌನದ ಪದರವ ಹರಿದು. ಗೂಬೆಯೊಂದರ ಗುಟುರೂ ಸೇರಿಕೊಳ್ಳುತ್ತದೆ. ವರ್ಣಚಿತ್ರದಂತೆ ನಿಂತಿದ್ದ ಮರ ನಲುಗಿ ಮೆಲ್ಲನೆ ಗಾಳಿಯೊಂದು ಈ ಇಲ್ಲಿಯ ಜಗತ್ತಿಗೆ ಥಟ್ಟನೆ ಉಸಿರಿನ ನೆನಪು ಮಾಡುತ್ತದೆ. ಚಂದ್ರನ ಕಕ್ಷೆಯಲ್ಲಿ ಬಾವಲಿಯಂತೆ ಜೋತು ಬಿದ್ದಿದ್ದ ಮನಸ್ಸು ಮರಳುತ್ತದೆ ಇದೇ ಇಲ್ಲಿಗೆ. ಈಗಷ್ಟೇ ಎಲ್ಲ ಮಣ್ಣು ಎಂದೆನಿಸಿದ್ದ ಇದೇ ಮಣ್ಣಿಗೆ ರಾಜ ರಾಣಿ ಮಂತ್ರಿ ಖಂತ್ರಿ ಆಟಗಳ ನಡುವೆ ಬೇಕನಿಸಿದಾಗ 1-2 ನಿಮಿಷಗಳಲ್ಲಿ ಬ್ರಹ್ಮಾಂಡ ಸುತ್ತಿ ಬರುವ ಸ್ವಚ್ಛಂದ ಅವಕಾಶಕ್ಕೆ, ಅದರ ಅನಂತ ಆಕಾಶಕ್ಕೆ, ಕಡೆಗೆ ಅದರದ್ದೇ ಅಸ್ತಿತ್ವದ ಅರಿವಿಗೆ ಈ ಮನಸ್ಸು ಇರುವುದಾದರೂ ಎಲ್ಲಿ? ಕೇಳಿಸಿಕೊಳ್ಳುವವರಿಗೆಲ್ಲ ಕತ್ತಲೆಯೇ ಹಾಡಾಗುವ ಜೋಗುಳದಲ್ಲಿ. ಇಷ್ಟರಲ್ಲೇ ಮತ್ತೊಂದಷ್ಟು ಕನ್ನಡ ಕವನಗಳ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಆದಷ್ಟು ನೆಮ್ಮದಿಯಿಂದಿರಿ. ಸಿಗೋಣ ಮತ್ತೆ. ಧನ್ಯವಾದಗಳು.